ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು LK ಕುಕ್ಕಿಂಗ್ ಚಾನಲ್. ನಾನಿವತ್ತು ದೊಡ್ಡವ್ರಿಗೆ ಮಕ್ಕಳಿಗೆ ಎಲ್ಲ ಒಂದು ಮನೆಮದ್ದು ತೋರಿಸ್ತಾ ಇದ್ದೀನಿ ಕೆಮ್ಮಿಗೆ. ಅದಕ್ಕೆ ಏನೇನು ಬೇಕು ಅಂದರೆ ಜೇನುತುಪ್ಪ, ದೊಡ್ಡಪತ್ರೆ, ವಿಳ್ಯೆದೆಲೆ, ಮೆಣಸಿನ ಪೌಡರ್, ತುಳಸಿ, ಲವಂಗ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇದು ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಕೆಮ್ಮಿಗೆ ತುಂಬ ಒಳ್ಳೆಯದು. ಒಂದು ವಿಳ್ಯೆದೆಲೆ ತೊಗೊಂಡು 2 ದೊಡ್ಡಪತ್ರೆನ ಅರ್ಧಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ಹಾಕ್ಕೊಂಡಾದ್ಮೇಲೆ ಅದಕ್ಕೆ 8ರಿಂದ 10 ತುಳಸಿ ಲೀವ್ಸ್ ಹಾಕ್ಕೋಬೇಕು. ತುಳಸಿ, ದೊಡ್ಡಪತ್ರೆ, ವಿಳ್ಯೆದೆಲೆ ಎಲ್ಲ ಕೆಮ್ಮಿಗೆ ತುಂಬ ಒಳ್ಳೆಯದು. ಕಫ, ಕೆಮ್ಮು ಎಲ್ಲ ತುಂಬ ಕಡಿಮೆ ಆಗುತ್ತೆ. ಅದಕ್ಕೆ ಚಿಟಿಕೆಯಷ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೋಬೇಕು. ಸ್ವಲ್ಪನೇ ಪೆಪ್ಪರ್ ಪೌಡ್ರ್ ಆದರೆ ಸಾಕು. ಅದನ್ನು ಚೆನ್ನಾಗಿ ಫೋಲ್ಡ್ ಮಾಡ್ಕೋಬೇಕು. 4 ಸೈಡು ಫೋಲ್ಡ್ ಮಾಡಿಕೊಂಡು ಒಂದು ಲವಂಗನ ಅದಕ್ಕೆ ಚುಚ್ಕೋಬೇಕು. ಅದು ತುಳಸಿ, ಪೆಪ್ಪರ್ ಪೌಡರು ಎಲ್ಲ ಆಚೆ ಬರ್ದಿರೋ ಥರ ಚುಚ್ಕೋಬೇಕು. ಇವಾಗ ನಾನಿಲ್ಲಿ 2 ರೆಡಿ ಮಾಡಿಟ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ಪ್ಯಾನ್ನ ಬಿಸಿಗಿಟ್ಕೋಬೇಕು. ಪ್ಯಾನ್ ಬಿಸಿ ಆದಮೇಲೆ ಮಡಚಿರೋ ವಿಳ್ಯೆದೆಲೆನ ತವದ ಮೇಲೆ ಇಟ್ಕೊಂಡು 2 ಸೈಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಜಾಸ್ತಿ ಸೀಬಾರ್ದು. ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಚೆನ್ನಾಗಿ ರೋಸ್ಟ್ ಆಗಬಾರ್ದು. ಇದು ಫುಲ್ ರೋಸ್ಟ್ ಆದರೆ ಒಂಥರ ಗರಿ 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 ಥರ ಆಗಿಬಿಡುತ್ತೆ. ಬ್ಲ್ಯಾಕ್ ಆಗಬಾರ್ದು. ಇವಾಗ ಆಗಿದೆ. ಇದನ್ನು ತೆಗೆದುಕೊಂಡು ಲವಂಗ ತೆಗೆದು ಅದ್ರದ್ದು ರಸನ ಚೆನ್ನಾಗಿ ತೆಕ್ಕೋಬೇಕು. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ರಸ ಬರುತ್ತೆ ಒಂದರಲ್ಲಿ. ಈಗ ಒಂದು 1/4 ಟೇಬಲ್ ಸ್ಪೂನಷ್ಟು ಜೇನುತುಪ್ಪ ಸೇರಿಸ್ಕೋಬೇಕು. ಇವಾಗ ಚಳಿ ಎಲ್ಲ ಸ್ಟಾರ್ಟ್ ಆಗೋದ್ರಿಂದ ಮಕ್ಕಳಿಗೆ ತುಂಬ ಬೇಗ ಕೆಮ್ಮು, ಶೀತ ಎಲ್ಲ ಆಗುತ್ತೆ. ಅದಕ್ಕೆ ಇದು ತುಂಬ ಒಳ್ಳೆ ರೆಮಿಡಿ. ಟ್ರೈ ಮಾಡಿ ನೋಡಿ. ಚೆನ್ನಾಗಿ ಜೇನುತುಪ್ಪ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಮಿಕ್ಸ್ ಆಗಿದೆ. ಇವಾಗ 1 ವರ್ಷದಿಂದ 3 ವರ್ಷದ ಮಕ್ಕಳಿಗೆ ಅರ್ಧ ಟೇಬಲ್ ಸ್ಪೂನ್ ಕೊಟ್ಟರೆ ಸಾಕು. 3 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ 1 ಟೇಬಲ್ ಸ್ಪೂನಷ್ಟು ಕೊಡ್ಬೋದು. ಇವಾಗ ಇನ್ನೊಂದು ಇತ್ತಲ್ವಾ, ಅದನ್ನು ತಗೊಂಡು ಅದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಜೇನುತುಪ್ಪ ಹಾಕೋತಿದ್ದೀನಿ. ನಾವೀಗ ಅಡಲ್ಟ್ಸ್ ಎಲ್ಲ ಇದನ್ನು ಹಂಗೇ ತಿನ್ಬೋದು. ಡೈರೆಕ್ಟಾಗಿ ಜೇನುತುಪ್ಪ ಹಾಕ್ಕೊಂಡು ಹಾಗೆ ತಿನ್ಬೋದು. ಥ್ಯಾಂಕ್ ಯು ಫಾರ್ ವಾಚಿಂಗ್.